ಬೈಕೊಂಡದಲ್ಲಿ ಈ ತರ ಕಲ್ಲುಗಳ ಮೇಲೆ ಕಲ್ಲುಗಳು ಇಟ್ಟಿರ್ತಾರೆ, ಇದೇನಕ್ಕೆ ಇಟ್ಟಿರ್ತಾರೆ ಅಂತ ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನಮಸ್ಕಾರ ಎಲ್ಲರಿಗೂ. ನಾವು ಒಂದ್ ತಿಂಗಳಿಂದ ಬೈಕೊಂಡ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಾನೆ ಇದ್ವಿ, ಆದ್ರೆ ಅದಾಗ್ಲಿಲ್ಲ. ಇವತ್ತಂತೂ ಕನ್ಫರ್ಮ್ ಆಗಿದೆ ಬೈಕೊಂಡ ದೇವಸ್ಥಾನಕ್ಕೆ ಹೋಗೋದು. ಅದಕ್ಕೆ ಎಲ್ಲರೂ ಸೇರ್ಕೊಂಡು ಟಂಪ ಎತ್ಕೊಂಡ್ ಬಂದವನೆ ನಮ್ಮವನು ಹೋಗ್ತಾ ಇದೀವಿ. ಎಲ್ಲೇ ಹೋಗ್ಬೇಕು ಅಂದ್ರೆ ನಾವು ಎತ್ಕೊಂಡು ಹೋಗಿರೋಂತ ಗಾಡಿನ ಪೂಜೆ ಮಾಡ್ಕೊಂಡು ಹೋಗೋದು ಸಂಪ್ರದಾಯ. ಅದಕ್ಕೆ ಈ ಪೂಜೆ ಮಾಡ್ಕೊಂಡು ಈ ಗಾಡಿಗೆ ನಾವು ಎಲ್ಲಾರು ಹೋಗ್ತಾ ಇದೀವಿ. ಹೋಗೋ ದಾರಿಲಿ ಟಂಪೋಗೆ ಡೀಸೆಲ್ ಹಾಕ್ಸ್ಬೇಕಾಗಿತ್ತು, ಡೀಸೆಲ್ ಹಾಕ್ಸಿದ್ವಿ. ಆಮೇಲೆ ಟಂಪದಲ್ಲಿ ನಮ್ಮ ಹುಡುಗರು ಯಾವ ತರ ಆಡಾಡ್ತಾವ್ರೆ ನೋಡಿ. ನನ್ನ ಒಳಗಿದ್ದಾನೆ ನನ್ನ ಕತ್ತೋರ್ಯಾರು ಯಾರು ಗಾಳಿಗೆ ಗೊತ್ತಾರಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದೋಗಿದ್ದು ಎದ್ದು ಯಾರು ಅವಳ್ಯಾರೋ ಹುಡುಗಿ ನನ್ನನ್ನೇ ಹುಡುಗಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬರದೆ ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಯಾರು ಕಣ್ಣಲ್ಲಿ ಕಣ್ಣಾರಿಟ್ಟು ಮನಸ್ಸಿನಲ್ಲಿ ಮನಸ್ಸಾರಿಟ್ಟು ನನ್ನ ಒಳಗಿದ್ದಾನೆ ನನ್ನ ಕತ್ತು ಯಾರು ಯಾರು ಗಾಳಿಗೆ ಗೊತ್ತಾರಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಎಲ್ಲೇ ಇದ್ದು ಇದ್ದು ಎದ್ದು ಹೋದೋರು ಯಾರು ಅವ್ರೊಡಿಗೆ ಹೋಗ್ಬಿಟ್ಟವಳೆ ಹೋಗ್ಬಿಟ್ಟು ಬಿಟ್ಟೋದಳೆ. మూర్తిగానికి దయ్యం వచ్చింది బాయ్స్. ಹಾಡುಗಳಾಡಿ ಸ್ವಲ್ಪ ಹೊತ್ತು ಆದ್ಮೇಲೆ ಎಲ್ರು ಮಲ್ಕೊಂಡ್ಬಿಟ್ರು. ಎಲ್ರು ಮಲ್ಕೊಂಡಾಗ ನಮ್ಮವ್ನು ಯಾವ ತರ ಬಾಟ್ಲಲ್ಲಿ ನೀರ್ ಹಾಕೊಂಡು ಎಲ್ರಿಗೂ ಎಬ್ಬಿಸ್ತಾರ ನೋಡಿ ಹಂಗೆ. ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಟೀ ಕುಡಿಯಕ್ಕೆ ಗಾಡಿ ಸೈಡ್ಗೆ ಹಾಕ್ದ. ಅಲ್ಲಿಗೆ ಹೋಗಿ ಒಂದ್ ರೂಮ್ ಮಾಡ್ಕೊಂಡು ಹಂಗೆ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಎದ್ದು ರೆಡಿಯಾಗಿ ಎಲ್ರು ನಡ್ಕೊಂಡು ಹೋಗೋಣ ಅಂದ್ರು. ಅದಕ್ಕೆ ಎಲ್ರು ಮೆಟ್ಲಲ್ಲಿ ನಡ್ಕೊಂಡು ಹೋದ್ವಿ. ನಡ್ಕೊಂಡು ಹೋಗ್ತಾ ಇದ್ರೆ ಅಜ್ಜಿ ಕಾಣಿಸ್ಲು. ಅಜ್ಜಿ ಕೈಯಲ್ಲಿ ನಡ್ಕೊಂಡು ಹೋಗೋದಕ್ ಆಗ್ತಾ ಇಲ್ಲ, ಆದ್ರೂ ಪರವಾಗಿಲ್ಲ ನಾನ್ ನಡಿತೀನಿ ಅಂತ ನಡೀತಾವಳೆ. ಆ ಅಜ್ಜಿಗಿರೋಂತ ಭಕ್ತಿಗೆ ಒಂದ್ ಸೆಲ್ಯೂಟ್ ಹೊಡಿಬೇಕು. ಆಮೇಲೆ ಒಂದ್ ಕಲ್ಯಾಣಿ ಸಿಕ್ತು. ಆ ಕಲ್ಯಾಣಿಯಲ್ಲಿ ನಮ್ಮ ಹುಡುಗರೆಲ್ಲ ಕಾಲ್ ತಳ್ಕೊಂಡು ಹಂಗೆ ದೇವ್ರ ದರ್ಶನಕ್ಕೆ ಹೋದ್ವಿ. ಫೈನಲಿ ಬೈಕೊಂಡದಲ್ಲಿರುವಂತಹ ತಾಯಿ ಗಂಗಮ್ಮ ದರ್ಶನ ಅಂತೂ ಆಯ್ತು. ಆಮೇಲೆ ನಾವು ಅಲ್ಲಿಂದ ಬಂದ್ವಿ. ರೋಡ್ ಸೈಡ್ ಅಲ್ಲಿ ತರ ಕಲ್ಲುಗಳ ಮೇಲೆ ಕಲ್ಲುಗಳು ಇಟ್ಟಾರೆ, ಏನಕ್ಕೆ ಇಟ್ಟಾರೆ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ರೂಮ್ ಹತ್ರ ಬಂದ್ವಿ. ರೂಮ್ ಹತ್ರ ಬಂದಿದ ತಕ್ಷಣ ಚಿಕನ್ ಮಟನ್ ಎಲ್ಲ ರೆಡಿ ಆಗಿತ್ತು. ಮುದ್ದೆ, ಸಾಂಬಾರು ಮತ್ತೆ ಅನ್ನ ಎಲ್ಲ ಇತ್ತು. ಇದನ್ನೆಲ್ಲ ತಿನ್ಕೊಂಡು ಆರಾಮಾಗಿ ಜಾಲಿಯಾಗಿ ಡ್ಯಾನ್ಸ್ ಆಡ್ಕೊಂಡಿದ್ವಿ. ಕುರ್ಕಪ್ಪು